ಏನು ಪಾರ್ಥ ಕೆಂಗಣ್ಣಿನಿಂದ ಕಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉಳಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲ ಹತ್ತಿದೆ. ಎತ್ತು ನಿನ್ನ ಗಾಂಡೀವ ಪೂರ್ಣ ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯದು. ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ ಅವರಿವರನ್ನು ಕೊಂದೆ ಎಂದು ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸಯಂತ್ರವನ್ನು ಭೇದಿಸಿ ರಣಾಂಗದಲ್ಲಿ ವೀರ ವಿಹಾರ ಮಾಡಿದ್ದ ಅರ್ಜುನನ ಭುಜಫಲದ ಪರಾಕ್ರಮ ನಿನಗೇನು ತಿಳಿದೆಯೋ? ಯಾರು ತಿಳಿಯಲು ನಿನ್ನ ಭುಜಫಲಗಳ ಪರಾಕ್ರಮ? ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಅಗಲಿರುಳನರಂತೆ ತಲೆಕಾಯು ಕಾಪಾಡಿ ಜಯವ ತಂದಿದ್ದ ಆಯದು ನಂದನ. ಅವನಿಲ್ಲದೆ ಬಂದ ನೀನು ಸುಳಕ್ಕೆ ಸಮಾನ. ಅಸಹಾಯ ಶೂರ ನಾಕ್ಷೀಣ ಬಲನೋ ಭರಡೊಡನೆ ಹೋರಾಡಿ ಪಾಶುಪತವಂ ಪಡೆದವನೋ ಆಗ್ರದೊಳು ಎದುರಾಗು ಹರಿಗಳಂ ನಿಗ್ರಹಿಸು ವ್ಯಾಘ್ರನಿವನೋ ಉಗ್ರ ಪ್ರತಾಪಿ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಎಡವಾಗ ಎಲ್ಲೆ ಅಡಗಿತ್ತೋ ಈ ನಿನ್ನ ಶೌರ್ಯ. ಗೋಪುರಂಗಳ ಕಟ್ಟೆ ಭಗತೈಯೆಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಛಲದಿಂದ ಭೇದಿಸದೆ ಮಗನನ್ನು ಬದುಕೊಟ್ಟ ಪ್ರಧಾನೀನು. ಗಂಡು ಗಲಿಗಳಿಗೆಲ್ಲೋ ಗುಂಡಿಗೆಯು ನಿನಗೆಲ್ಲೋ ಖಂಡಿಸದೆ ಉಳಿಸುವೆ ಹೋಗೋ ಹೋಗಲು ಸಿಗಂಡಿ. ಪದ ಶಿಖಂಡಿ ಎಂದಡಿಗರಿಗೆ ನುಡಿಯಬೇಡಲು ಪಂಡರದ ಗುಂಡಿಗೆಯ ಖಂಡಿಸುತ್ತ ರಣಚಂಡಿಗೌತಣವೀವ ಈ ಕಾಂಡೀರಿ. ಗಂಡು ಗಲಿಗಳ ಕಂಡ ಉತ್ಕಂಡ ಭೂಮಂಡಲದೊಳಗೊಂಡ ಕೀರ್ತಿ ಪ್ರಚಂಡ. ಚಂದನೋ ಪ್ರಚಂಡನೋ ಕುಂದನೋ ನಿರ್ಧರಿಸುವುದು ರಣರಂಗ. ಹೋಗೋ ಮಾಡುವೆ ಬಾಣಗಳ ಮಾನಭಂಗ. ಕದನದೋ ಕಲಿಪಾತ ನಮ್ ಕೆಳಗೆ ಉಳಿದವರಿಲ್ಲ. ಅಪ್ಪರಿಸಿ ಒಪ್ಪಿರಿದರೆಲ್ಲಾರಿಗೋ ಭಯವೇ.